ನಮ್ಮ ಯುನೈಟೆಡ್ ಕೊಡವ ಆರ್ಗನೈಸೇಷನ್ ಟ್ರಸ್ಟ್ ಅಥವಾ ಯುಕೋದ ಅಧ್ಯಕ್ಷರು ಆತ್ಮೀಯರಾಗಿರುವಂತಹ ಮಂಜು ಚುನಪ್ಪ ಅವರು ಬಂದಿದ್ದಾರೆ. ಅವರ ಜೊತೆ ನಮ್ಮ ಕೊಡಗಿನ ಎಲ್ಲ ನಮ್ಮ ಹಿರಿಯ ನೇತಾರರುಗಳು ಮತ್ತು ಕೊಡವ ಸಮುದಾಯದ ಬಗ್ಗೆ ಅಪಾರವಾದಂತಹ ಗೌರವ ಪ್ರೀತಿ ಅದರ ಭವಿಷ್ಯದ ಬಗ್ಗೆ ಕಾಳಜಿ ಇಟ್ಕೊಂಡಿರುವಂಥ ಎಲ್ಲರೂ ಬಂದಿದ್ದಾರೆ. ಬಂದು ನನಗೊಂದು ರೆಪ್ರೆಸೆಂಟೇಷನ್ ಕೂಡ ಕೊಟ್ಟಿದ್ದಾರೆ. ಇದರೊಳಗಡೆ ಈ ಇತ್ತೀಚೆಗೆ ವೀರಶೈವ ಲಿಂಗಾಯತರಿಗೆ ಹಾಗೆ ಮರಾಠರಿಗೆ ಗೊಲ್ಲರಿಗೆ ಹಾಗೆ ಒಕ್ಕಲಿಗರಿಗೆ ಎಲ್ಲರಿಗೂ ಕೂಡ ಒಂದು ಅಭಿವೃದ್ಧಿ ನಿಗಮವನ್ನು ಮಾಡಿದ್ದಾರೆ. ಅದೇ ರೀತಿ ನಮಗೂ ಕೂಡ ಒಂದು ಅಭಿವೃದ್ಧಿ ನಿಗಮವನ್ನು ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ನಿಜ ಹೇಳಬೇಕು ಅಂತ ಹೇಳಿದರೆ ಉಳಿದೆಲ್ಲ ಸಮುದಾಯಗಳಿಗಿಂತ ಅತಿ ಹೆಚ್ಚು ಅಗತ್ಯ ಇರುವಂಥದ್ದು ನಮ್ಮ ಕೊಡವ ಸಮುದಾಯಕ್ಕೆ. ಕೊಡವ ಸಮುದಾಯ ಒಂದು ಏನು ರಾಷ್ಟ್ರೀಯತೆ ರಾಷ್ಟ್ರದ ಗಡಿಯನ್ನು ಕಾಯುವಂಥ ವಿಚಾರದಲ್ಲಿ ಇಡೀ ಕರ್ನಾಟಕದಲ್ಲೇ ಒಂದು ಮೇಲ್ಪಂಕ್ತಿಯಾಗಿದೆ. ಅದು ಜನರಲ್ ಕಾರ್ಯಪ್ಪ ಅವರಿಂದ ತಿಮ್ಮಯ್ಯ ಅವರಿಂದ ಹಿಡಿದು ಈಗಿನ ಎಮ್ ಎ ಗಣಪತಿಯವರೆಗೂ ತುಂಬ ಜನ ನಮ್ಮ ಇನ್ನು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಹೆಸರನ್ನು ತಂದುಕೊಟ್ಟಿದ್ದಾರೆ, ಸೇವೆಯನ್ನು ಮಾಡ್ತಿದ್ದಾರೆ. ಹಾಗೆ ನಮ್ಮ ಕೊಡವ ಸಮುದಾಯ ಅಂತಂದರೆ ಕೊಡವ ಬೈ ಬರ್ತ್ ಅಂತ ಏನಿರ್ತದೆ, ಅವರು ಕೊಡವ ಸಂಸ್ಕೃತಿ ಇರ್ಬೋದು, ಭಾಷೆ ಇರ್ಬೋದು, ಅದರ ವಿಶಿಷ್ಟವಾದಂತಹ ಅದರದೇ ಆದಂಥ ಒಂದು ಹಾವಭಾವಗಳು, ಉಡುಗೆ ತೊಡುಗೆಗಳಿರ್ಬೋದು, ಇದನ್ನೆಲ್ಲದನ್ನು ಪಾಲಿಸುವಂಥ ಯಾರು ಜನ ಇದ್ದಾರೆ ಅವರ ಸಂಖ್ಯೆ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ. ಒಂದು ಅವರಲ್ಲಿ ಅವೇರ್ನೆಸ್ಸನ್ನು ಕೂಡ ತರಬೇಕು. ಈ ಹಿಂದೆ ಸೆಂಟ್ರಲ್ ಗೌರ್ಮೆಂಟ್ ಯಾವ ರೀತಿ ಪಾರ್ಸಿಗಳನ್ನು ಉಳಿಸೋದಕ್ಕೋಸ್ಕರ ಜಿಯೋ ಪಾರ್ಸಿ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು, ಅದೇ ರೀತಿಯಲ್ಲಿ ನಮ್ಮ ಕೊಡವ ಸಮುದಾಯವನ್ನು ಕೂಡ ಉಳಿಸೋದಕ್ಕೆ ಶಿವಮೊಗ್ಗದಲ್ಲಿಯೂ ಕೂಡ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ಕೊಡವ ಅಭಿವೃದ್ಧಿ ನಿಗಮ ಅಂತ ಏನಿದೆ, ಕೊಡವ ಜನಾಂಗದ ಅಭಿವೃದ್ಧಿ ನಿಗಮ, ಇದು ಒಂದು ಮೊದಲನೇ ಹೆಜ್ಜೆ ಆಗಲಿದೆ. ಖಂಡಿತ ಇದು ಕೇಳ್ಕೊಂಡಿರುವಂಥ ಅಷ್ಟು ಬೇಡಿಕೆಗಳೇನಿದೆ ಇದು ನಾವೆಲ್ಲರೂ ಕೂಡ ಒಪ್ಕೊಳ್ಳುವಂಥ ಬೇಡಿಕೆಗಳಾಗಿದೆ. ಇದನ್ನು ನಾನು ಕೈಗೆತ್ಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಇದರ ಮನವರಿಕೆ ಮಾಡಿಕೊಟ್ಟು ಮುಂದಿನ ಬಜೆಟ್ ಅಷ್ಟರಲ್ಲೇ ಇದರದೊಂದು ನಮಗೆ ಕೊಡವ ಜನಾಂಗದ ಅಭಿವೃದ್ಧಿ ನಿಗಮ ಬರುವುದಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡ್ತೀವಿ. ನಾನು ಇಲ್ಲಿ ಬಂದಿರೋರಿಗೂ ಕೂಡ ಹೇಳಿ ಕೂಡ ವಂದಿಸ್ತೀನಿ. ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಬಂದಿದ್ದೀರಿ. ನಿಮಗೆ ಕಾವೇರಿ ತಾಯಿ ಭೀತಪ್ಪ ದೇವರು ಹಾಗೆ ತಾಯಿ ಚಾಮುಂಡೇಶ್ವರಿ ಇದೆಲ್ಲ ಹೋರಾಟವನ್ನು ಮಾಡಿ ಕೊಡವ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತಹ ಚೈತನ್ಯ ಕೊಡಬೇಕು.